ಜನಿತ ಮಾನವನಂತಲ್ಲ. ಮನೆಗೆ ಮೀಸಲಾದ ಹೆಣ್ಣು ಹೊರ ಪ್ರಪಂಚದ ಹೊಲಸು ವಾಸನೆ ಅರಿಯಬೇಕಾದರೆ ಅದನ್ನು ನೀನು ಪರಪುರುಷನಿಂದ ಅನುಭವಿಸಿರಲೇಬೇಕು. ಯಾಕ್ರೆ ಈ ರೀತಿಯಾಗಿ ಮಾತಾಡ್ತಾ ಇದ್ದೀರಾ? ಯಾಕೆ ಈ ರೀತಿಯಾಗಿ ಮಾತಾಡ್ತಾ ಇದ್ದೀರಾ? ನನಗಲ್ಲ, ಚಿಕ್ಕ ಮಕ್ಕಳಿಗೂ ಅರ್ಥವಾಗುತ್ತೆ ನೀವೀಗ ಕುಡಿದು ಬಂದಿದ್ದೀರಾ ಅಂತ. ಅಲ್ಲರಿ, ಚಿಕ್ಕಂದಿನಿಂದ ಇಲ್ಲಿವರೆಗೂ ಈ ಮನೆಯಲ್ಲೇ ಬೆಳೆದ ನನಗೆ ಅಷ್ಟು ಅರ್ಥ ಆಗದ ಪೆದ್ದೆ ಅಂತ ತಿಳ್ಕೊಂಡಿದ್ದೀರೇನ್ರಿ? ಏನಂದೆ? ನನಗೆ ಈ ನಿನ್ನ ಗಂಡನಿಗೆ ಎದುರು ಮಾತಾಡ್ತೇನೆ? ಮರ್ಯಾದೆ ಬಿಟ್ಟವಳೆ. ಯಾರ ಮರ್ಯಾದೆ ಕೆಟ್ಟವರು? ಅಮ್ಮ ಮುಚ್ಚ ಬಾಯ್ನ. ಅಮ್ಮ, ಅದು ಅಮ್ಮ, ಸುಂದರವಾಗಿ ಸಾಗಿದ್ದರೆ ಸಂಸಾರದ ಸಿರಿಯನ್ನು ಕಂಡು ಆ ಕ್ರೂರ ವಿಧಿ ಸಂಕಟಪಟ್ಟು ಮಗನ ವೇಷದಲ್ಲಿ ನನ್ನ ಮನೆ ಪ್ರವೇಶ ಮಾಡ್ದ ಅಂತ ಅಮ್ಮ ಅಮ್ಮ ಅಂತೆ. ಇಲ್ಲಿವರೆಗೂ ಬಾಯಿ ತುಂಬ ಮಾತೃ ದೇವೋಭವ ಅಂತ ಹೇಳ್ತಾ ಇದ್ದೆ. ಕೈ ಹಿಡಿದು ಹೆಂಡತಿನ ದೇವತೆ ಅಂತ ಪೂಜೆ ಮಾಡ್ತಾ ಇದ್ದೆ. ಇಂದು ಅಂತ ದೇವತೆ ಮೇಲೆ ಕೈ ಮಾಡ್ತಾ ಇದೆಯೇನು? ಏನಾಗಿದೆ ನಿನಗೆ? ಇಂಥ ಚಾಳಿಯನ್ನ ಯಾರೆಲ್ಲಾದ್ರೂ ನೋಡಿ ಕಲಿತೀಯೋ ಅಥವಾ ನಿನ್ನ ಕುಟುಂಬದಲ್ಲಿ ಈ ರೀತಿ ಮಾಡ್ತಾ ಇದೆಯೋ? ಅಮ್ಮ, ಮಗು ಜನಿಸುವುದಕ್ಕೆ ತಂದೆ ತಾಯಿ ಹೇಗೆ ಕಾರಣರು, ಹಾಗೆ ಹೊರ ಪ್ರಪಂಚದ ಹೊಸ ಅನುಭವ ಪಡೆಯಲಿಕ್ಕೆ ಅನುಭವಿಸಿದ ಗೆಳೆಯ ಹಾಗೂ ಮನಸ್ಸಿನ ಸಾಪೇಕ್ಷೆ ಎರಡೂ ಕೂಡಿರಲೇಬೇಕು. ನಾನು ಈ ಹಿಂದೆ ಅನುಭವಿಸಿದ ಸುಖಕ್ಕೂ ಈಗ ಅನುಭವಿಸುತ್ತಿರುವ ಸುಖಕ್ಕೂ ಭೂಮಿ ಆಕಾಶದಷ್ಟು ಅಂತರ. ನಿನ್ನಂಥ ಮಗನನ್ನು ಹೆತ್ತರಿಲ್ಲ ಅಂತ ನಾನು ತುಂಬಾ ಹೆಮ್ಮೆ ಪಡ್ತಾ ಇದ್ದೆ. ಆದ್ರೆ ನೀನ್ ಯಾಕೋ ಈ ರೀತಿ ಆದಿ? ನೀನ್ ಯಾಕೆ ಈ ರೀತಿ ಆದಿ? ಹೇಸಿ ಸುಖದ ಬೆನ್ನು ಹತ್ತಿ ನಿನ್ನ ಜೀವನವನ್ನೇ ಸ್ಮಶಾನವನ್ನಾಗಿ ಮಾಡ್ಕೊಳ್ತಾ ಇದೆಯಲ್ಲ ಅವಿನಾಶ, ಸ್ಮಶಾನವನ್ನಾಗಿ ಮಾಡ್ಕೊಳ್ತಾ ಇದೀಯಾ? ಬೇಡಪ್ಪ, ಈಗಲಾದ್ರೂ ಎಚ್ಚರಾಗು. ಯಾಕೆಂದ್ರೆ ಬರೆದ ಬರಹ ತಪ್ಪಿದ್ರಿ ಪುನಃ ತಿದ್ದಿ ಬರೆಯಬಹುದು. ಆದ್ರೆ ಬದುಕೆ ತಪ್ಪಿ ಹೋದ್ರೆ ತಿದ್ದಲು ಸಾಧ್ಯವಿಲ್ಲ ಅವಿನಾಶ, ತಿದ್ದಲು ಸಾಧ್ಯವಿಲ್ಲ. ಏನು ತಿಳಿಲಾರದೆ ಎಡಿವಿರುವೆ ಎಂದು ಅಲ್ಲೇ ಬೀಳಬೇಡ. ಏನು ಮೊದಲಿನ ಹಾಗೆ ಎದ್ದು ನಿಂತು ಒಂದೇ ಒಂದು ಸಾರಿ ನಿನ್ನ ಪರಿಶುದ್ಧವಾದ ಆತ್ಮವನ್ನು ವಿಚಾರಿಸಿ ನೋಡು, ನಾನು ಮಾಡ್ತಾ ಇರೋದು ಏನು ಅಂತ. ಅಮ್ಮ, ಜಗತ್ತಿನಲ್ಲಿ ಯಾರೂ ಮಾಡಲಾರದಂತ ಹೇಸಿ ಕಾರ್ಯ ನಾನೇನು ಮಾಡಿಲ್ಲ. ಮನದಾನಂದಕ್ಕಾಗಿ ಮದ್ಯಪಾನ ಮಾಡುವುದು ತಪ್ಪೇ? ಮದ್ಯಪಾನ ಮಾಡುವ ಬುದ್ಧಿವಂತರು ಎಷ್ಟಿಲ್ಲ ಈ ಸಮಾಜದಲ್ಲಿ. ಸಾಕಪ್ಪ, ಬುದ್ಧಿವಂತರು ಯಾರು ಇಂಥ ಹೀರೆಚಟವಾದ ಮದ್ಯಪಾನಕ್ಕೆ ಬಲಿ ಆಗೋದಿಲ್ಲ. ನನ್ನ ಮಗ ಮಹಾ ಬುದ್ಧಿವಂತ ಅಂತ ತಿಳಿದುಕೊಂಡಿದ್ದೆ. ನೀನು ಯಾಕೋ ಈ ರೀತಿ ಆದೆ? ಅಮ್ಮ, ಆಗು ಹೋಗುಗಳೆಲ್ಲ ದೈವಾಧೀನ. ಅದನ್ನು ತಡೆದು ನಿಲ್ಲಿಸುವ ಶಕ್ತಿ ಈ ಮಾನವನಿಗಿದ್ದರೆ ಆ ಮಾದೇವ ಅನ್ನೋ ಶಬ್ದಕ್ಕೆ ಬೆಲೆ ಇರುತ್ತಿರಲಿಲ್ಲ, ದೈವ ಅನ್ನೋ ಶಕ್ತಿಗೆ ನೆಲೆಯೇ ಇರುತ್ತಿರಲಿಲ್ಲ. ತಿಳಿಯದೆ ಎಡೆಯು ಬಿದ್ದರೆ ಅದು ತಪ್ಪನ್ನು ಸುಧಾರಿಸಿಕೊಳ್ಳಬಹುದು. ಆದ್ರೆ ಬದುಕಿ ಹಾಳಾಗುತ್ತದೆ ಗೊತ್ತಿದ್ದು ಆ ತಪ್ಪನ್ನು ಮಾಡ್ತಾ ಹೋದ್ರೆ ಅದಕ್ಕೆ ದೈವ ದೇವರು ಯಾರು ಹೊಣೆಯಾಗೋದಿಲ್ಲವೋ? ಅಮ್ಮ, ನಾ ಮಾಡೋ ಈ ಕಾರ್ಯದಿಂದ ನಮ್ಮ ಮನೇನೂ ಹಾಳಾಗೋದಿಲ್ಲ. ಬಿಟ್ಬಿಡೆ, ಹಾಳಾಗೋ ಚಿಂತೆ ಇಲ್ಲ. ಆದ್ರೆ ನೀನು ಮಾತ್ರ ಇಂಥ ದುಶ್ಚಟಕ್ಕೆ ದಾಸನಾಗಿ ದುರಾತ್ಮನ ಆಗ್ಬೇಡವೋ, ದುರಾತ್ಮನ ಆಗಬೇಡ. ಅಮ್ಮ, ಮಾನವನ ಮನಃಶಾಂತಿಗೆ ಸಮಾನವಾದ ತಪಸ್ಸೇ ಇಲ್ಲ, ಸಂತೋಷಕ್ಕೆ ಸಮಾನವಾದ ಬೇರ್ಯಾವ ಸುಖವಿಲ್ಲ. ನನಗೆ ಸುಖ ಶಾಂತಿ ನೀಡಿದ ಈ ಸುರಾದೇವಿಯ ಕೈ ಬಿಡುವುದು ಮಾತ್ರ ನನ್ನಿಂದ ಸಾಧ್ಯವಿಲ್ಲ. ಅಮ್ಮ, ಇದೇ ನನ್ನ ಸರ್ವಸ್ವ. ಯಾಕೆಂದ್ರೆ ಇದು ಸುಸಂಸ್ಕೃತರ ಮನೆತನವಪ್ಪ. ನಿಮ್ಮ ತಂದೆ ತಾತ ಯಾರು ಇಂಥ ಚಟಕ್ಕೆ ಬಲಿಯಾಗಿಲ್ವಪ್ಪ. ನೀನು ಈ ಚಟಕ್ಕೆ ಬಲಿಯಾಗಿ ನಿನ್ನ ಜೀವನವನ್ನೇ ಸರ್ವನಾಶ ಮಾಡ್ಕೊಳ್ತಾ ಇದೀಯ. ಬೇಡ, ನೀನು ಕೈ ಮುಗಿದಿನಪ್ಪ, ದಯವಿಟ್ಟು ಕುಡಿಬೇಡ ಅವಿನಾಶ, ಕುಡಿಬೇಡ. ಅಮ್ಮ, ಈ ಸುರಾದೇವಿಯ ಮುಂದೆ ನಿನ್ನ ತತ್ವದ ಮಾತುಗಳೆಲ್ಲ ಸತ್ತ ಹೆಣಕ್ಕೆ ಶೃಂಗರಿಸಿ ಹತ್ತು ಕರೆದಂತೆ. ನಿತ್ಯ ನನ್ನ ಜೀವನಕ್ಕೆ ಹೊತ್ತೊತ್ತಿಗೂ ಬೇಕಾಗುವ
ಹೋಗುವ ಮತ್ತೆ ಇರುವ ಈ ಔಷಧಿ ಸತ್ತರೂ ಬಿಡಬಾರದೆಂದು ಕೈಗೆತ್ತಿಕೊಂಡಿರುವ ಈ ಬಾಟ್ಲಿ ಮೊದಲು ಖಾಲಿ ಮಾಡ್ತೇನೆ, ಆಮೇಲೆ ಮುಂದುವರಿಸುವಂತೆ ಈ ನಿನ್ನ ಹಾಳು ಪುರಾಣ. ಮನುಷ್ಯನ ಬಾಳನು ದೇವನ ನೀನೇ ಬಲ್ಲವರಾರಿಹರು, ಮನುಷ್ಯನ ಬಾಳನು ದೇವನ ನೀನೇ ಬಲ್ಲವರಾರಿಹರು. ತಿಳಿಸು ಬಂದು ಬಳಗವ ನೀರು ಬಿಡುವರು, ಸಾಧಿಸು ಬಂಧನಗಳ ಕಳಚಿ ಬಿಡುವನು. ಯಾಕೋ ಕಾಣೆ ಏನಿ ಭವನೆ, ಯಾಕೋ ಕಾಣೆ. ದಯವಿಟ್ಟು ತಪ್ಪನ್ನ ಕ್ಷಮಿಸ್ಬಿಡು ಕಂದ. 9 ತಿಂಗಳು ಹೊತ್ತು ಹೆತ್ತು ಜೋಪಾನ ಮಾಡಿ ಎದೆ ಹಾಲನ್ನು ಕುಡಿಸಿ ಬೆಳೆಸಿದ ಈ ನಿನ್ನ ತಾಯಿ ಇಂದು ನನ್ನ ಕೈಯಾರೆ ನಾನೇ ನಿನ್ನ ಕೆನ್ನೆಗೆ ಹೊಡೆದು ಬಿಟ್ಟಪ್ಪ. ಇಂಥ ಪಾಪಿ ಕೈಗಳನ್ನ ನಿದ್ದೆಗೂಡು ಸೇರಿತಲ್ಲ ಮೋಸ ಮೇರೆ ನೀರಿದೆ, ಕೂತು ಮಡಿಕೆ ಎಲ್ಲ ಪ್ರೀತಿ ನಿಲ್ಲದಂತೆ ಸೋರಿದೆ. ನಿದ್ದೆಗೂಡು ಸೇರಿತಲ್ಲ ಮೋಸ ಮೇರೆ ನೀರಿದೆ, ಕೂತು ಮಡಿಕೆ ಎಲ್ಲ ಪ್ರೀತಿ ನಿಲ್ಲದಂತೆ ಸೋರಿದೆ. ಅವ್ವ ಹೆತ್ತವ್ವ ಹೊಡೆಯದೆ ಮತ್ತಾರವ್ವ ಹೊಡಿತಾರೆ. ನೀ ಹೊಡೆದ ಈ ಪೆಟ್ಟು ನನ್ನ ದೇಹಕ್ಕೆ ವಿನಃ ಜೀವಾತ್ಮಕ್ಕಲ್ಲವ್ವ. ಅವ್ವ, ಪುಷ್ಪಕ್ಕಿಂತಲೂ ಮೃದುವಾಗಿರುವ ಈ ನಿನ್ನ ಕೈಗಳಿಂದ ಕಲ್ಲಿನಂತಿರುವ ನನ್ನ ಕೆನ್ನೆಗೆ ಹೊಡೆದು ನೋವಾಯಿತೆ. ವಿನಾಶ, ನೀನ್ ಯಾಕಪ್ಪ ಹೀಗಾದೆ? ನೀನ್ ಯಾಕೋ ಹೀಗಾದೆ? ಅಮ್ಮ, ನಾನು ಎಲ್ಲರಂತೆ ಸುಖ ಸಂತೋಷದಿಂದಿರುವುದು ನಿನಗೆ ಇಷ್ಟ ಇಲ್ಲವೇ? ಯಾಕಪ್ಪ ಹಾಗಂತೀಯ? ನೀನೇ ನನ್ನ ಪ್ರಪಂಚ, ನೀನೇ ನನ್ನ ಸರ್ವಸ್ವ ಅಂದಾಗ ನಿನ್ನ ಸುಖಕ್ಕಿಂತಲೇ ಹೆಚ್ಚಾಗಿದ್ದು ಈ ಪ್ರಪಂಚದಲ್ಲಿ ಬೇರೇನೂ ಇಲ್ಲ ಕಂದ, ಬೇರೇನೂ ಇಲ್ಲ. ಅಮ್ಮ, ಈ ಮಾತನ್ನು ನೀನು ಮನಸಾರೆ ಸತ್ಯವಾಗಿಯೂ ಹೇಳ್ತಾ ಇದ್ಯಾ? ಸತ್ಯವಾಗ್ರಪ್ಪ, ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ. ಹಾಗಾದ್ರೆ ನನ್ನ ತಲೆ ಮೇಲೆ ಪ್ರಮಾಣ ಮಾಡಿ ಹೇಳ್ತೀಯಾ? ಅಮ್ಮ ಅಮ್ಮ, ಇದೇ ಮಾತು ಸತ್ಯವಾಗಿದ್ರೆ ಆ ಟ್ರೇದ್ರಿ ಬೀಗದ ಕೈ ಕೊಡು. ಮತ್ತೆ ಯಾಕಮ್ಮ, ಇದೀಗ ತಾನೇ ಮಗನೇ ಸರ್ವಸ್ವ, ಮಗನೇ ಸರ್ವಸ್ವ ಅಂತ ಕೂಗಿ ಹೇಳಿದ ನೀನು ಇಷ್ಟು ಬೇಗನೆ ಮನಸ್ಸು ಬದಲಾಯಿಸಿಬಿಟ್ಟೇನಮ್ಮ? ಆ ಮಹತ್ವ ಸತ್ಯವಾಗಿದ್ರೆ ಆ ಟ್ರೇದ್ರಿ ಬೀಗದ ಕೈ ಕೊಡು. ಮತ್ತೆ ಸರಿಪ, ಅಲ್ಲೇ ಒಳಗಡೆ ದೇವರ ಕೋಲೆ ಇಲ್ಲಿದೆ ಅಂತ ತೆಗೆದುಕೋ. ಅಮ್ಮ ಅಮ್ಮ, ನಿಜವಾಗಿಯೂ ನೀ ನನ್ನ ಮೇಲಿಟ್ಟಿರುವ ಪ್ರೀತಿ ಅಪಾರ ತಾಯಿ. ದಿನಕ್ಕೊಂದು ಬಣ್ಣ ಕ್ಷಣಕ್ಕೊಂದು ಬಣ್ಣ, ಏನೇನು ವೇಷ ಮಾತಲ್ಲಿ ಮೋಸ. ದಿನಕ್ಕೊಂದು ಬಣ್ಣ ಕ್ಷಣಕ್ಕೊಂದು ಬಣ್ಣ, ಏನೇನು ವೇಷ ಮಾತಲ್ಲಿ ಮೋಸ. ಆ ಮಾತಲ್ಲ ನಿಜವೊಂದು. ಅಮ್ಮ, ನಾನು ನಿನ್ ಬರ್ತೀನಮ್ಮ. ಎಲ್ಲಿಗೆ ಹೋಗ್ತಾ ಇದೀಯೋ? ನನಗೆ ಸುಖ ಸಂತೋಷ ಸಿಗೋ ಸುರಲೋಕಕ್ಕೆ. ಅಭಿಲಾಷ,